ನಮಸ್ಕಾರ ಎಲ್ಲರಿಗೂ. ಊಟಿಯ ಬೋಟ್ ಹೌಸ್ಗೆ ಸ್ವಾಗತ, ಸುಸ್ವಾಗತ. ನೋಡ್ತಿರ್ಬೋದು ಬೇಜಾನ್ ಜನ ತುಂಬ್ಕೊಬಿಟ್ಟವ್ರು. ಇವತ್ತು ವೀಕೆಂಡ್ ಬೇರೆ, ನೀವು ಒಳಗೆ ಹೋಗ್ಬೇಕಂದ್ರೆ 15 ರೂಪಾಯಿ ಟಿಕೆಟ್ ತೊಗೊಂಡು ಒಳಗೆ ಹೋಗ್ಬೇಕಾಗುತ್ತೆ. 5 ವರ್ಷಕ್ಕಿಂತ ಜಾಸ್ತಿ ಇದ್ದರೆ ಮಾತ್ರ ಟಿಕೆಟ್ ಇರುತ್ತೆ. ಇನ್ ಕೇಸ್ 5 ವರ್ಷಕ್ಕಿಂತ ಚಿಕ್ಕವರಿದ್ದರೆ ಟಿಕೆಟ್ ಇರೋದಿಲ್ಲ. ಆ್ಯಂಡ್ ನಿಮ್ಮ ಹತ್ರ ಏನಾದ್ರು ಕ್ಯಾಮ್ರಾ ಇದೆ ಅಂದರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಕೊಟ್ಟು ತೊಗೊಂಡು ಹೋಗ್ಬೇಕಾಗುತ್ತೆ. ಇಲ್ಲೇ ಕೊಟ್ಟಿದ್ದಾರೆ ನೋಡಿ ನೀವು. ಆ್ಯಂಡ್ ಈ ಜಾಗ ಬಂದು ಹಾರ್ಟ್ ಆಫ್ ಸಿಟಿನಲ್ಲೇ ಇರೋದು. ನೀವು ಏನಾದ್ರು ಬಸ್ಸಲ್ಲಿ ಬಂದ್ರಿ ಅಂದರೆ ಊಟಿ ಬಸ್ ಸ್ಟ್ಯಾಂಡಿಂದ ಕೇವಲ 1.5 ಕಿಲೋಮೀಟರ್ ಮಾತ್ರ ಇಲ್ಲಿಗೆ. ಇಲ್ಲೇ ಸ್ವಲ್ಪ ಈ ಕಡೆ ತಿರುಗಿ. ನನ್ನ ಹೀರೋ ಎಲ್ಲಿದಾನು? ಇಲ್ಲಿದ್ದೀನಿ. ನೋಡ್ತಿರ್ಬೋದು ಜನನೂ ಜನ. ವೀಕೆಂಡಲ್ಲಿ ಬಂದರೆ ಯಾವಾಗಲೂ ಹಿಂಗೆ ಇರುತ್ತೆ, ಸಿಕ್ಕಾಪಟ್ಟೆ ಜನ ಇರ್ತಾರೆ ವೀಕೆಂಡಲ್ಲಿ ಬಂದರೆ. ಸೊ ಆದಷ್ಟು ವೀಕ್ ಡೇಸಲ್ಲಿ ಬರೋದಕ್ಕೆ ಟ್ರೈ ಮಾಡಿ, ಅವಾಗಾದರೂ ಸ್ವಲ್ಪ ಜನ ಕಮ್ಮಿ ಇರ್ತಾರೆ, ನೀವು ಎಂಜಾಯ್ ಮಾಡ್ಬೋದು. ಈ ಜಾಗದಲ್ಲಿ ಫೋಟೋ ತೆಗೆಸ್ಕೊಳ್ಳೋಕ್ಕೆ ತುಂಬ ಜನ ಕಾಯ್ಕೊಂಡು ನಿಂತವ್ರೆ, ಕ್ಯೂ ನಿಂತವ್ರೆ ನೋಡಿ. ಇಲ್ಲಿ ಇವ್ರ ಜೊತೆ ನಾವು ಒಬ್ರು ನೋಡಿ. ಈ ಬೋರ್ಡಲ್ಲಿ ನೀವು ನೋಡ್ಬೋದು ಬೇರೆ ಬೇರೆ ಥರ ಬೋಟ್ಗಳಿಗೆ ಬೇರೆ ಬೇರೆ ಥರ ಪ್ರೈಸ್ ಇರುತ್ತೆ. ಪಾಸ್ ಮಾಡಿ ಯಾವ್ಯಾವ ಥರ ಬೋಟ್ಗೆ ಎಷ್ಟೆಷ್ಟು ಪ್ರೈಸ್ ಅಂತ ನೋಡ್ಬೋದು ನೀವು. ಸೊ ಫೈನಲಿ ಊಟಿ ಲೇಕ್ ರೀಚ್ ಆದ್ವಿ. ಒಂದು ತಿಂಗಳಾಯ್ತು ಸ್ನಾನ ಮಾಡಿ, ಹಿಂಗೆ ಇದ್ರೆ ಆದಿಮಾನವಾಗ್ಬಿಡ್ತೀನಿ. ಅದಕ್ಕೆ ಈ ಪ್ರಶಾಂತವಾದ ಕೆರೆಯಲ್ಲಿ ಹಂಗೆ ಒಂದು ಡೈ ಹಾಕಿ ಕೊಳೆನೆಲ್ಲ ಕೆಳಕೊಂಡ್ಬಿಡ್ತೀನಿ. ಇಲ್ಲಿ ನೋಡ್ತಿರ್ಬೋದು ನಮ್ಮ ಎದುರುಗಡೆ ನೀವೇನು ನೋಡ್ತಿದ್ದೀರಾ ಅದೇ ಊಟಿ ಲೇಕ್. ಹೌದು, ಇದನ್ನು ನೋಡೋಕ್ಕೆ ಅಂತಲೇ ಜನಗಳು ಕ್ಯೂನಲ್ಲಿ ನಿಂತ್ಕೊಂಡು ಬರ್ತಾರೆ. ವೀಕೆಂಡಲ್ಲಿ ಬಂದರೆ ಗೊತ್ತಲ್ಲ ಯಾವ ಥರ ಜನ ಇರ್ತಾರೆ ಅಂತ. ಸೊ ಆದಷ್ಟು ವೀಕ್ ಡೇಸಲ್ಲಿ ಬರೋಕ್ಕೆ ಟ್ರೈ ಮಾಡಿ, ಅವಾಗಾದರೆ ನಿಮಗೂ ಟೈಮ್ ಸಿಗುತ್ತೆ, ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಸೊ ಇದರಲ್ಲಿ ನಾವು ತೊಗೊಂಡಿರೋದು ಪೆಡಲ್ ಬೋಟ್ ಅಂತ, ಅಂದರೆ 4 ಜನ ಕೂತ್ಕೊಂಡು ಪೆಡಲ್ ಮಾಡ್ಕೊಂಡು ಹೋಗೋ ಥರ ಒಂದು ಬೋಟ್ನ ನಾವು ತೊಗೊಂಡಿದ್ದೀವಿ. 4-ಸೀಟರ್ ಪೆಡಲ್ ಬೋಟಿಗೆ ಹೋಗ್ಬೇಕು ನಾವು. ಪೆಡಲ್ ಬೋಟ್ ಝೋನ್ಗೆ ಬಂದ್ವಿ. ಇಲ್ಲೇ ನಾವು ಅದು ಬೋಟ್ನ ಹತ್ತಬೇಕಾಗಿರುವಂಥ ಜಾಗ. ನೋ ಬ್ರೇಕಿಂಗ್, ನೋ ಬ್ರೇಕಿಂಗ್ ಸಿಸ್ಟಮ್. ಏನದು? ಮೀನು ಅನ್ಬಿಟ್ಟು ಅದು ಯಾವ್ದೋ ಗಲೀಜ್ ಬಾಟ್ಲ್ ಎತ್ತಿದ್ಯಲ್ಲ. ಕಮಾನ್ ಕಮಾನ್, ಯು ಕ್ಯಾನ್ ಡೂ ಇಟ್, ಯು ಕ್ಯಾನ್ ಡೂ ಇಟ್. ನನ್ನ ಬಿಟ್ಟು ನಿನ್ನ ಜಾಕೆಟ್ ಯಾವ್ದಕ್ಕೂ ಪ್ರಯೋಜನ ಇಲ್ಲ, ಒಂದ್ ಸೇಫ್ಟಿ ಇಲ್ಲ, ಏನಿಲ್ಲ, ಕ್ಲಿಪ್ ಇಲ್ಲ. ಇದನ್ನ ಹಾಕೊಂಡು ನೀರು ಗಾರಿದ್ರೆ ಇದೇ ಎಲ್ಲ ಇರುತ್ತೆ, ನಾವೇ ಎಲ್ಲ ಇರ್ತೀವಿ. ಊಟಿ ಬೋಟ್ ಹೌಸ್ ಇಂದ ಹಂಗೆ ಆಚೆಗೆ ಬರ್ತಾ ಇದ್ರೆ ಇಲ್ಲೆಲ್ಲ ಸುಮಾರು ಗೇಮ್ಸ್ಗಳಿದೆ, 70 ಸಿನಿಮಾ ಅಂತ ಏನೇನೋ ಇದೆಲ್ಲ ಇದೆ. ಬೇಕಾದ್ರೆ ಇಂಟ್ರೆಸ್ಟ್ ಇದ್ದವರು ಹೋಗ್ಬೋದು, ನಮ್ಗೆ ಇದ್ರಲ್ಲೆಲ್ಲ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಆದ್ರಿಂದ ನಾವು ಇದ್ರಲ್ಲಿ ಯಾವುದಕ್ಕೂ ಹೋಗ್ತಾ ಇಲ್ಲ. ನೋಡಿ ಇಲ್ಲಿ ಇಲ್ಲಿ ಮತ್ತಿನ್ನೊಂದು ಗೇಮ್ ಇದೆ, ಮಿನಿ ಟ್ರೈನ್ ಸ್ಟೇಷನ್ ಅಂತ. ಊಟಿ ಟಾಯ್ ಟ್ರೈನ್ ಅಂತಾರಲ್ಲ, ಅದು ಬೇರೆ ಯಾವುದು ಅಲ್ಲ, ಇದೇನೆ. ಇಲ್ಲಿ ಅಡಲ್ಟ್ಗೆ 40 ರುಪೀಸ್ ಆಗುತ್ತೆ, ಚಿಲ್ಡ್ರನ್ಸ್ಗೆ 30 ರುಪೀಸ್ ಆಗುತ್ತೆ. ಇಂಟ್ರೆಸ್ಟ್ ಇದ್ದವರು ಟಿಕೆಟ್ ತೊಗೊಂಡು ಹೋಗ್ಬೋದು. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲೇ ಟಿಕೆಟ್ ತೊಗೋಬೇಕಾಗಿರೋದು ನಾವು. ಊಟಿ ಬೋಟ್ ಹೌಸಿಂದ ಆಚೆಗೆ ಬಂದರೆ ಇಲ್ಲೇ ಕಾಣುತ್ತೆ ನಿಮಗೆ. ಇಲ್ಲಿ ನೋಡಿ ಬೋರ್ಡ್ ಎಲ್ಲ ಇದೆ, ಇಲ್ಲಿ ನೋಡ್ಕೊಂಡು ಹಿಂಗೆ ಹೋಗ್ಬೋದು. ನೋಡಿ ಇಲ್ಲೇ ಹಾರ್ಸ್ ರೈಡಿಂಗ್ ಕೂಡ ಇದೆ, ಇಂಟ್ರೆಸ್ಟ್ ಇದ್ದವರು ಇದಕ್ಕೂ ಹೋಗ್ಬೋದು. ನೋಡಿ ಹಿಂಗಿದೆ ಕುದುರೆಗಳು, ಸುಮಾರು ಒಂದು 4-5 ಕುದುರೆಗಳಿತ್ತು ನಾವು ಬಂದಾಗ. ನಾವೇನು ಟಿಕೆಟ್ ತಗೋತೀವಲ್ಲ ಊಟಿ ಬೋಟ್ ಹೌಸ್ಗೆ ಹೋಗ್ಬೇಕಾರೆ ಅದ್ರ ಆಪೋಸಿಟಲ್ಲೇ ಇರೋದು. ನೋಡಿ ಇಲ್ಲೇ ಕುದುರೆಗಳನ್ನೆಲ್ಲ ಕಟ್ಟಾಕೋ ಜಾಗ.
ಇಲ್ಲೇ ಕಟ್ಟಿರ್ತಾರೆ. ನಾವೇನಾದ್ರು ಹತ್ಬೇಕಂದ್ರೆ ಇಲ್ಲಿ ಮೆಟ್ಲು ಇದೆಯಲ್ಲ, ಆ ಮೆಟ್ಲಿಂದ ಹತ್ಬೇಕಾಗುತ್ತೆ. ಅಲ್ಲಿಗೆ ತಗೊಬಂದು ನಿಲ್ಲಿಸ್ತಾರೆ ಕುದುರೆನ, ಅಲ್ಲಿಂದ ಹತ್ಬೇಕಾಗುತ್ತೆ. ನೋಡಿ, ನಾವು ಇದು ಎಂಟ್ರ್ ಆಗಿದ್ವಲ್ಲ, ಫಸ್ಟ್ ಬೋಟ್ ಹೌಸ್ ಟಿಕೆಟ್ ತಗೊಂಡು ಎಂಟ್ರ್ ಆದ್ವಲ್ಲ ಆ ಜಾಗ ಇದು. ಸೊ ಅದ್ರ ಆಪೋಸಿಟೇ ಇದೆ. ನೋಡಿ ನೋಡಿ, ಏನು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಸನ್ಸೆಟ್ ಆಗ್ತಿರೋದು. ಆ್ಯಕ್ಚುಲಿ ಕ್ಲೌಡ್ ಇರೋದ್ರಿಂದ ಒಂಥರ ಶೇಡ್ ಚೆನ್ನಾಗಿ ಕಾಣ್ತಾ ಇದೆ. ಕ್ಯಾಮ್ರಾದಲ್ಲಿ ಯಾವ ಥರ ಕಾಣ್ತಿದೆ ಗೊತ್ತಿಲ್ಲ, ಬಟ್ ರಿಯಲ್ ಆಗಂತೂ ಸಖತ್ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ.